ಹಸಿವು ಶುರು ಮಾಡಿಸ್ತಷ್ಟೆ. ಈಗ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದು ಅದು ಸ್ಯಾಲ್ರಿ ಅದು ನಮ್ಮ ಕಮಿಟ್ಮೆಂಟ್ ಸಾಕಾಗ್ತಿರಲಿಲ್ಲ ಒಂದು. ಆಮೇಲೆ ನಾವೊಂದು ಹೋಟ್ಲ್ ಮಾಡಬೇಕು ಅಂತ ಡ್ರೀಮ್ ಇತ್ತು, ನಮ್ಮ ಕನಸಿತ್ತು. ಹೊಸದಾಗಿ ಇವಾಗ ಯಾರೋ ಒಬ್ರು ಹೋಟೆಲ್ ಮಾಡ್ತೀವಿ ಅನ್ನೋರಿಗೆ ಏನಾರು ಟಿಪ್ಸ್ ಹೇಳ್ತೀನಿ ಅವ್ರಿಗೊಂದು ಅಂತ. ಹೋಟೆಲ್ ಮಾಡೋರು ಟಿಪ್ಸ್ ಅಂದ್ರೆ ಏನು ಗೊತ್ತಾ ಸರ್, ಹೋಟ್ ಲೈಫ್ ಚೇಂಜ್ ಆಲ್ಡ್ ವರ್ಕ್ ವರ್ಕ್ ಮಾಡ್ಬೇಕು. ಆಲ್ಡ್ ವರ್ಕ್ ಮಾಡ್ರೆ ಎಲ್ಲರೂ ಪ್ರಯತ್ನ ಮಾಡ್ರೆ ಆಗುತ್ತೆ. ಆಲ್ಡ್ ವರ್ಕ್ ಮಾಡ್ಬೇಕು, ಒಂದು 100 ಜನ ಕೆಲಸ ಕೊಡ್ಬೇಕಂತ ಆಸೆ ಇಟ್ಕೊ ಬಂದವ್ರು. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನು ಇವತ್ತು BTM ಸೆಕೆಂಡ್ ಸ್ಟೇಜ್ಗೆ ಬಂದಿದ್ದೀನಿ. ಮೈಕೋ ಲೇಔಟ್ ಪೊಲೀಸ್ ಸ್ಟೇಷನ್ ಅಂತೆ, ಅಂದರೆ ನಿಯರ್ ಇರುವಂಥದ್ದು. ಇಲ್ಲಿ ಉಡುಪಿ ಕಿಚನ್ ಅಂತ ಅದ್ಭುತವಾಗಿರೋಂಥ ಟಿಫನ್ ಐಟಮ್ ಸಿಗುತ್ತೆ, ಅಂದರೆ ಬೆಳಗಿನ ಉಪಹಾರ ಸಿಗುತ್ತೆ. ದೋಸೆ, ಪುಡಿ, ಇಡ್ಲಿ, ಉಪ್ಪಿಟ್ಟು, ಪೊಂಗಲ್ಲು, ಪೂರಿ, ಮತ್ತು ನಾರ್ಮಲ್ ಇಡ್ಲಿ, ದೋಸೆ, ಮಸಾಲೆ ದೋಸೆ, ಸೆಟ್ ದೋಸೆ, ಆ ಥರದ್ದೆಲ್ಲ ಸಿಕ್ಕಾಪಟ್ಟೆ ಐಟಮ್ ಇದೆ. ಅಂದರೆ ಐಟಮ್ ಜಾಸ್ತಿನೇ ಇದೆ ಉಡುಪಿ ಕಿಚನ್ ಅಂತ. ಇಬ್ಬರು ಫ್ರೆಂಡ್ಸ್ ನಡೆಸ್ತಾ ಇರೋಂಥದ್ದು, ಒಬ್ಬರು ಮಂಡ್ಯದವರು, ಇನ್ನೊಬ್ಬರು ಉಡುಪಿಯವರು. ಸೊ ನೋಡಿ, ಅಲ್ಲಿಂದ ಇಲ್ಲಿಗೆ ಲಿಂಕ್. ಸೊ ಸ್ನೇಹಿತರಿಬ್ರು ಶುರು ಮಾಡಿರೋಂಥ ಈ ಹೋಟೆಲ್ಲು, ಮುಂಚೆ ಇಬ್ಬರೂ ಕೆಲಸದಲ್ಲಿದ್ದವರು. ಅಂದರೆ ಸ್ಟಾರ್ಟಿಂಗಲ್ಲಿ ಬೆಂಗಳೂರಿಗೆ ಅಂತ ಬಂದಾಗ ಕ್ಲೀನಿಂಗ್ ಕೆಲಸ, ಅಂದರೆ ಟೇಬಲ್ ಕ್ಲೀನಿಂಗ್ ಕೆಲಸ ಶುರು ಮಾಡಿದವರು, ಇವತ್ತು ಒಂದು ಹೋಟೆಲ್ನ ಮಾಲೀಕರು. ಸೊ ನನಗದು ಖುಷಿ ಕೊಡ್ತು. ಅಂದರೆ ಅವರು ಅಂದರೆ ಆ ಒಂದು ಅಚೀವ್ಮೆಂಟ್ ಅನ್ನೋದಿದೆಯಲ್ಲ, ಅದು ನನಗೆ ಬಹಳ ಇಷ್ಟ ಆಯಿತು. ಅಂದರೆ ಕೆಲಸ ಮಾಡಿದ್ದು ಕೆಲಸ ಮಾಡ್ಕೊಂಡು ಮಾಡಿಕೊಂಡು ಒಂದು ಹೋಟೆಲ್ನ ಶುರು ಮಾಡೋದಿದೆಯಲ್ಲ, ಅದು ನನಗೆ ಖುಷಿ ಕೊಟ್ಟಂಥ ವಿಚಾರ. ಯಾಕೆಂದರೆ ಆ ಒಂದು ಸ್ಟ್ರಗಲು, ಆ ಒಂದು ಏನು ಹಠ ಛಲ ಅನ್ನುವಂಥದ್ದಿದೆಯಲ್ಲ, ಅದು ಮನುಷ್ಯನಲ್ಲಿ ಇರಬೇಕು. ಸೊ ನಾನೊಂದು ಶುರು ಮಾಡಬೇಕು, ನಾನೊಂದು ಹೋಟೆಲ್ನ ಮಾಡಬೇಕು, ಒಂದು ದೊಡ್ಡ ಮಟ್ಟದಲ್ಲಿ ಕಟ್ಟಬೇಕು ಅನ್ನೋವಂಥ ಒಂದು ಹಠ ಇರುತ್ತಲ್ಲ, ಸೊ ಅದು ನಮಗೆ ಬಹಳ ಇಷ್ಟವಾಗುವಂಥದ್ದು. ಒಬ್ಬರು 10th, ಇನ್ನೊಬ್ಬರು 5th, ಇಬ್ಬರೂ ಎಜುಕೇಷನ್ ಅಂತ ಬಂದಾಗ, ಸೊ ಎಜುಕೇಷನ್ ಮ್ಯಾಟ್ರ್ ಆಗಲ್ಲ. ನೀವೇನಾದರೂ ಮಾಡಬೇಕು ಅಂತ ಮನಸಿದ್ರೆ ಯಾವುದೇ ಕಾರಣಕ್ಕೂ ಎಜುಕೇಷನ್ ಮ್ಯಾಟ್ರ್ ಆಗಲ್ಲ ಅನ್ನೋದಕ್ಕೆ ಇವರುಗಳೇ ಉದಾಹರಣೆ. ಸೊ ಸೂಪರ್ ತಿಂಡಿ ಕೂಡ ಸಕದಾಗ ಇರುತ್ತಂತೆ. ಸೊ ನಾನು ಕೂಡ ಟ್ರೈ ಮಾಡಬೇಕು. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ನೀವು ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಬೆಳಗಿನ ಉಪಹಾರ ಪುಡಿ ಇಡ್ಲಿ ಪಕ್ಕ ಫಿಕ್ಸು, ಅದಂತೂ ತೊಗೊಂಡೇ ತೊಗೊಳ್ತೀನಿ. ಅದನ್ನು ಬಿಟ್ಟು ಏನು ತೊಗೊಳ್ಳೋದು ಅನ್ನೋದೇ ಕನ್ಫ್ಯೂಷನ್, ಯಾಕಂದರೆ ಸಿಕ್ಕಾಬಟ್ಟೆ ಐಟಮ್ ಇದ್ದಾಗ ಆ ರೀತಿ ಕನ್ಫ್ಯೂಷನ್ ಆಗಿಬಿಡುತ್ತೆ. ಸೊ ನಿಮಗೂ ಕೂಡ ಬೆಳಗಿನ ಉಪಹಾರ ಕೊಡಿಸ್ತೀನಿ, ಬನ್ನಿ. ಜನರೇಷನ್ ನೋಡೋರಿಗೆ ಗೊತ್ತಿಲ್ಲ.
ಕೊಡಿ ಸರ್, ಕೊಡಿ ಸರ್. ಸರ್ ನಮಸ್ತೆ. ಸರ್ ನಮಸ್ತೆ ಸರ್, ಹೇಳಿ ಸರ್. ತಮ್ಮ ಹೆಸರು? ನಮ್ಮ ಸರ್ ಅನಿಲ್ ಅಂತ. ಅನಿಲ್ ಅವರು ಸರ್, ಯಾವಾಗಿಂದ ಶುರುವಾಗಿದ್ದು ಉಡುಪಿ? ಆಯ್ತು, ಒಂದು 3 ಇಯರ್ಸ್ ಆಯ್ತು ಓಪನ್ ಮಾಡಿ. 3 ಇಯರ್ಸ್ ಆಯ್ತು. ಓಕೆ, ಅವಾಗಿಂದ ಸೇಮ್ ಪ್ಲೇಸಲ್ಲ ಇದ್ದೀರಾ ಅಥವಾ? ಸೇಮ್ ಪ್ಲೇಸಲ್ಲೇ ಇಲ್ಲ. ಸೇಮ್ ಪ್ಲೇಸಲ್ಲೇ ಕಂಟಿನ್ಯೂ ಆಗ್ತಾ ಇದೆ. ಓಕೆ, ಸೂಪರ್ ಸರ್. ಏನೇನೆಲ್ಲ ಸಿಗುತ್ತೆ ಸರ್ ನಮ್ಮಲ್ಲಿ? ತಟ್ಟೆ ಇಡ್ಲಿ ಫೇಮಸ್ಸು. ತಟ್ಟೆ ಇಡ್ಲಿ, ಗೀ ಪುಡಿ ಇಡ್ಲಿ, ಗೀ ಪುಡಿ ದೋಸೆ, ಮತ್ತು ಮಸಾಲೆ ದೋಸೆ, ಸಣ್ಣ ದೋಸೆ, ಪಲಾವು. ಬಿಸಿಬೇಳೆಭಾತ್ ಫೇಮಸ್. ಬಿಸಿಬೇಳೆಭಾತ್? ಬಿಸಿಬೇಳೆಭಾತ್, ಉಪ್ಪಿಟ್ಟೆಲ್ಲ ಫೇಮಸ್. ಪುರಿ. ಓಕೆ, ಮತ್ತೆ ನಾ 3 ವರ್ಷಗಳಿಂದ ಶುರುವಾಗಿದ್ದು. ಸೊ ಹೇಗೆ ಒಂದು ಪ್ಲ್ಯಾನ್, ಹೇಗೆ ಅಂದರೆ ನಾವು ಹೋಟೆಲ್ ಶುರು ಮಾಡಬೇಕು ಅನ್ನೋಂಥ ಪ್ಲ್ಯಾನ್ ಹೇಗೆ ಹುಟ್ಟಿದ್ದು? ಇಲ್ಲ ಸರ್, ನಾವು ಒಂದು 15-20 ಇಯರ್ಸ್ ಆಯ್ತು ನಾವು ಹೋಟೆಲ್ ಫೀಲ್ಡ್ ಬಂದು. ಹೌದು, ಎಲ್ಲ ಕೆಲಸ ಮಾಡಿಕೊಂಡು. ನಾವಿಬ್ಬರು ಪಾರ್ಟ್ನರ್, ನಮ್ಮ ಇದು ಸತೀಶ್ ಅಂತ ಅವರು, ಅವರು ನಾವು ಪಾರ್ಟ್ನರ್. 20 ವರ್ಷ ಆಯ್ತು. 20 ವರ್ಷದಿಂದ ಅಂದರೆ ಕೆಲಸ ಮಾಡ್ಕೊಂಡು ಬಂದು ಆಮೇಲೆ ಒಂದು ಚಿಕ್ಕದ ಒಂದು ಕ್ಯಾಂಟೀನ್ ಓಪನ್ ಮಾಡಿದೆ. ಆಮೇಲೆ ಇವಾಗ ಅದು ಒಂದು 2 ಇಯರ್ಸ್ ನಡೆಸಿದ್ಮೇಲೆ ಒಂದು ಇದು ಓಪನ್ ಮಾಡಿದ್ರು. ಅಂದರೆ ಈಗ ಹಂಗೆ ಹೋಗ್ತಾ ಇದೆ. ಓಕೆ, ಸೂಪರ್ ಸರ್. ಓಕೆ, ಅಂದರೆ ಎಜುಕೇಷನ್ ಮುಗಿಸಿ ಡೈರೆಕ್ಟಾಗಿ ಕೆಲಸಕ್ಕೆ? ಎಜುಕೇಷನ್ ಅಂದರೆ ಎಜುಕೇಷನ್ ಜಾಸ್ತಿ ಮಾಡಿಲ್ಲ ಸರ್, ಒಂದು SLC ಪಾಸ್ ಆಗಿದೆ. ಹಾಂ, ಯಾಕೆ ನಿಲ್ಲಿಸ್ಬಿಟ್ರ? 10th ಆಗಿತ್ತಲ್ಲ ಯಾಕೆ ನಿಲ್ಲಿಸ್ಬಿಟ್ರ? ಮುಂದೆ ಹೋಗಿ ನಮಗೆ ಇಲ್ಲಿ ಅಷ್ಟು ಇದಿಲ್ಲ, ಅವಕಾಶ ಇರಲಿಲ್ಲ. ಓಕೆ, ಮನೆ ಜವಾಬ್ದಾರಿಗಳು ಜಾಸ್ತಿ ಇಲ್ಲ. ಅವ್ರ ಜೊತೆ ಬಟ್ಟೆ ಬ್ಯಾಗು ಒಮ್ಮೆ ಒಂದು ಬರೋಕ್ಕೂ ಅಮೌಂಟ್ ಇರಲಿಲ್ಲ ನನ್ನ ಹತ್ರ. ನಮ್ಮ ರಿಲೇಷನ್ ಹತ್ರ ಒಂದು 400 ರೂಪಾಯಿ ಇಸ್ಕೊಂಡು ಬಂದಿದ್ದೆ. ಬೆಂಗಳೂರು ಬರೋಕ್ಕೂ ಕಾಸು ಇರಲಿಲ್ಲ ಸರ್. 400 ರೂಪಾಯಿ ಇಟ್ಟು ಬೆಂಗಳೂರಿಗೆ ಬಂದ್ರಿ, ಇವಾಗ ಸುಮಾರಾಗಿದೆ ಅನ್ಕೋತೀನಿ. ಇಲ್ಲ ಅಂದ್ರೆ ಸುಮಾರು ಏನಾಗಿಲ್ಲ, ಜೀವನ ನಡೆಸೋ ಮಟ್ಟಿಗೆ, ಒಂದು ತಕ್ಕ ಮಟ್ಟಿಗೆ ಅಂತ ಸಾಕೋ ಮಟ್ಟಿಗೆ, ಜೀವನ ನಡೆಸೋ ಮಟ್ಟಿಗೆ ಆಗಿದೆ. ಓಕೆ, ಸೂಪರ್. ಹೆಂಗೆ ಅನ್ಸುತ್ತೆ ಸರ್, ಏನೂ ಇಲ್ಲದೆ ಬಂದವರು? ಸೊ ಅಟ್ಲೀಸ್ಟ್ ಏನೋ ಒಂದು ಒಂದು ಅಚೀವ್ಮೆಂಟ್, ಒಂದು ಹೋಟೆಲ್ ಇಂಡಸ್ಟ್ರೀಲಿ ಒಂದು ಹೋಟೆಲ್ನ ಶುರು ಮಾಡಿದ್ದೀರಾ ಅನ್ನೋದೇ ಒಂದು ಅಚೀವ್ಮೆಂಟ್. ಸ್ಟ್ರಗಲ್ ಇದೆ ಸರ್, ಸ್ಟ್ರಗಲ್ ಮಾಡಬೇಕು. ಸ್ಟ್ರಗಲ್ ಮಾಡಿದ್ರೇ ಲೈಫ್. ಈ ಹೋಟ್ಲು ಡಿಪಾರ್ಟ್ಮೆಂಟ್ ಇದೆಯಲ್ಲ, ಇದು 24 ಅವರ್ ಸ್ಟ್ರಗಲ್ ಮಾಡ್ತಾನೆ ಇರ್ಬೇಕು. ಬೆಳಗ್ಗೆ ಇದ್ದರೆ ರಾತ್ರಿ ಏನು, ರಾತ್ರಿ ಇದ್ದರೆ ಬೆಳಗ್ಗೆ ಏನು, ಈ ಥರ ನಾವೇ ವರ್ಕ್ ಮಾಡೋದ್ರಿಂದ. ಈಗ 5 ಗಂಟೆಗೆ ಬಂದು ನಾವೇ ಕೆಲಸ ಮಾಡಿಕೊಂಡು ಎಲ್ಲ ಐಟಮ್ ಎಲ್ಲ ರೆಡಿ ಮಾಡಿ. ಅದೇ ಸರ್, ಏನೂ ಇಲ್ಲ, ಹಸಿವು ಅಷ್ಟೇ. ಹಸಿವು ಶುರು ಮಾಡಿಸ್ತು ಅಷ್ಟೇ. ಈಗ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದು, ಅದು ಸ್ಯಾಲ್ರಿ, ಅದು ನಮ್ಮ ಕಮಿಟ್ಮೆಂಟ್ ಸಾಕಾಗ್ತಿರಲ್ಲ ಒಂದು. ಆಮೇಲೆ ನಾವು ಒಂದು ಹೋಟ್ಲ್ ಮಾಡಬೇಕು ಅಂತ ಡ್ರೀಮ್ ಇತ್ತು, ನಮ್ಗೆ ಕನಸಿತ್ತು. ಹೌದು ಸರ್, ಹೋಟ್ಲ್ನ ಈಗ ನಾವು ಕೆಲಸ ಮಾಡಿಕೊಂಡು ನಾವು ಎಷ್ಟು ದಿನ ಅಂತ ಕೆಲಸ ಮಾಡೋದು, ನಾವು ಒಂದು ಓನರ್ ಆಗಬೇಕು ಅನ್ನೋದೊಂದು ನಮ್ಮದು ಒಂದು ಕನಸಿತ್ತು. ಹೀಗೆ ಒಂದು ಸಣ್ಣದೊಂದು ಓಪನ್ ಮಾಡೋದು, ಚಿಕ್ಕದೊಂದು ಕ್ಯಾಂಟೀನ್ ಓಪನ್ ಮಾಡೋದು. ಓಕೆ, ಅದಾದಮೇಲೆ ಒಂದು 4 ಇಯರ್ಸ್ ಅದು ನಡೆಸ್ತು. ಅದಾದಮೇಲೆ ಅದು ರನ್ನಿಂಗ್ ಇದೆ. ಅದಾದಮೇಲೆ ಇದು ಇವಾಗ 3 ಇಯರ್ಸ್ ಆಯಿತು ಓಪನ್ ಮಾಡಿ. ಓ, ಇದು 3 ಇಯರ್ಸ್ ಆಯಿತು. ಬಟ್ ಆ ಹಸಿವು ಅನ್ನೋದು ಇದೆಯಲ್ಲ, ಸೊ ಅದು ಮನುಷ್ಯನಿಗೆ ಬಹಳ ಇಂಪಾರ್ಟೆಂಟ್ ಅಲ್ಲ ಅದು ಆ್ಯಕ್ಚುಲಾಗಿ? ಅದಿಲ್ಲ ಅಂದರೆ ಹಸಿವು ಇದ್ದಿದ್ದ ಕೇಳುವ ಸರ್. ಹಸಿವು ಇಲ್ಲ, ಕಮಿಟ್ಮೆಂಟ್ ಇಲ್ಲ ಅಂದರೆ ಯಾರು ಯಾರು ಬೇಗ ಕೆಲಸ ಮಾಡೋಕ್ಕೆ ಬರೋ, ಕೆಲಸ ಮಾಡ್ಕೊಂಡೇ ಇದ್ದರೆ ಏನೂ ಆಗಲ್ಲ. ಯಾಕಂದ್ರೆ ಮುಂದೆ ನುಗ್ಗಿ ಏನಾರು ಮಾಡಿದ್ರೆ ಮಾಡ್ಬೋದು. ಓಕೆ ಸರ್, ಒಂದು ಕೆಲಸದಲ್ಲಿದ್ರಿ, ಆಮೇಲೆ ಒಂದು ಹೋಟೆಲ್ ಶುರು ಮಾಡೋಣ ಅಂತ ಒಂದು ಪ್ಲ್ಯಾನ್ ಬಂತು. ಸೊ ಆ ಧೈರ್ಯ ಹೇಗೆ ಸರ್, ಅಂದರೆ ಲಾಸ್ ಆಗ್ಬೋದು ಅನ್ನೋ ಭಯ ಇರುತ್ತೆ? ಭಯ ಇತ್ತು ಸರ್, ಸ್ಟಾರ್ಟಿಂಗ್ ಎಲ್ಲ ಭಯ ಇತ್ತು. ಸ್ಟಾರ್ಟಿಂಗ್ ಭಯ ಇತ್ತಂದರೆ ಅಷ್ಟಿಷ್ಟು ಭಯ ಅಲ್ಲ, ಅದು ಓಪನ್ ಮಾಡೋ ತುಂಬಾ ಭಯ ಇತ್ತು, ಏನಾಗುತ್ತೋ ಏನೂ ಇತ್ತು. ಈಗ ನಮಗೆ ಅಷ್ಟು 1,000 ರೂಪಾಯಿನೂ ಕೂಡಿಟ್ಟು ಸಂಪಾದನೆ ಮಾಡಿ ಬಂಡವಾಳ ಹಾಕೋದು. ಓಕೆ, ಎಷ್ಟು ಹಾಕಿದ್ರಿ ಬಂಡವಾಳ ಅವಾಗ? ಅವಾಗ ಒಂದು ಎಷ್ಟು ಸರ್, ಒಂದೂವರೆ ಲಕ್ಷ ಏನು ಹಾಕಿದ್ದು ಇತ್ತು ಹೋಟ್ಲ್ ಓಪನ್ ಮಾಡಿದ್ರೆ, 1.5 ಲಕ್ಷ ಹಾಕಿದ್ದು. ಯಾಕೆ ಅಂದರೆ ಯಾಕೆಂದ್ರೆ ಪೈಸ ಕೂಡಿಟ್ಟಿರೋ ಹಣ ಅದು ಆ್ಯಕ್ಚುಲಾಗಿ ಓನರ್ ಆದಮೇಲೆ ಅದು ದುಡ್ಡು ಬರುತ್ತೋ, ಅದು ಜಾಸ್ತಿ ಬರುತ್ತೆ ಕಮ್ಮಿ ಬರುತ್ತೆ ಅದು ನಡೆದಾಗುತ್ತೆ. ಸ್ಟಾರ್ಟಿಂಗ್ ನಾವು 1 ರೂಪಾಯಿನ ಕೂಡಿಟ್ಟು ದುಡ್ಡು ಬಂಡವಾಳ ಹಾಕ್ತೀವಲ್ಲ, ಆದರೂ ಇದು ತುಂಬ ಕಷ್ಟ ಇರುತ್ತೆ, ಭಯನೂ ಇರುತ್ತೆ ಜಾಸ್ತಿ. ಹೊಸದಾಗಿ ಇವಾಗ ಯಾರೋ ಒಬ್ಬರು ಹೋಟೆಲ್ ಮಾಡ್ತೀವಿ ಅನ್ನೋರಿಗೆ ಏನಾರು ಟಿಪ್ಸ್ ಹೇಳ್ತೀನಿ ಅವ್ರಿಗೊಂದು ಅಂತ? ಹೋಟೆಲ್ ಮಾಡೋರಿಗೆ ಟಿಪ್ಸ್ ಅಂದರೆ ಏನು ಗೊತ್ತಾ ಸರ್, ಅದ್ರ ಬಗ್ಗೆ ಗೊತ್ತಿರಬೇಕು. ಹೋಟ್ಲು ಅಂತಲ್ಲ, ಯಾವುದೇ ಕೆಲಸ ಮಾಡಿದ್ರು ಅದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು. ತಿಳ್ಕೊಂಡಿದ್ದು ಮಾಡಿದ್ರೆ ಅವರು ಸಕ್ಸಸ್ ಆಗ್ತಾರೆ. ಅದ್ರ ಬಗ್ಗೆ ಏನು ತಿಳ್ಕೊದೇನೆ ಹೋಗಿ ನಾನು ಹೋಟ್ಲ್ ಮಾಡ್ತೀನಿ, ಇನ್ನೊಂದು ಬಿಸ್ನೆಸ್ ಮಾಡ್ತೀನಿ, ಯಾವುದೇ ಬಿಸ್ನೆಸ್ ಮಾಡಿದ್ರು ಅದ್ರ ಬಗ್ಗೆ
ಸ್ಟ್ರಗಲ್ ಮಾಡಿರ್ಬೇಕು. ಸ್ಟ್ರಗಲ್ ಮಾಡಿದ್ರೇ ಅದ್ರ ಬಗ್ಗೆ ಗೊತ್ತಿದ್ರೆ 100% ಅವರು ಸಕ್ಸಸ್ ಕಾಣ್ತಾರೆ ಅದು ಹೋಟ್ಲಲ್ಲಿ. ಅದ್ರ ಬಗ್ಗೆ ಒಳ ಹೊರ ಎಲ್ಲ ಸ್ವಲ್ಪ ಗೊತ್ತಿರಬೇಕು. ಹೌದು, ಗೊತ್ತಿರಬೇಕು. ಓಕೆ, ಮತ್ತೆ ನಾ ಹೋಟೆಲ್ ಇರುವಂತ ಏರಿಯಾ ಮತ್ತೆ ನಿಯರ್ ಬೈ ಲೊಕೇಶನ್ ಏನಿದೆ ಸರ್? ಸರ್, ಹೋಟೆಲ್ ಇರುವಂತ ಏರಿಯಾ ಏನು ಈಸಿ ಇದೆ ಇದು. ಜಯದೇವ ಹಾಸ್ಪಿಟಲ್ ಇಂದ ಬಂದ್ರೆ, ಬನಶಂಕರಿಯಿಂದ ಉಡುಪಿ ಗಾರ್ಡನ್ ಸಿಗ್ನಲ್, ಸಿಗ್ನಲ್ ರೈಟ್ ತಗೊಂಡ್ರೆ ಡೌನ್ ಎಲ್ಲ ರೈಟ್ ಸೈಡಲ್ಲಿ ಬರುತ್ತೆ. ಯಾವ ಏರಿಯಾ ಸರ್? ಮೈಕಲ್ಔಟ್ BTM ಸೆಕೆಂಡ್ ಸ್ಟೇಜ್. ಓಕೆ, ನಿಯರ್ ಬೈ ಮೈಕಲ್ ಔಟ್ ಪೊಲೀಸ್ ಸ್ಟೇಷನ್ ಬರುತ್ತೆ. ಸರಿ ಸರ್, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್, ಥ್ಯಾಂಕ್ ಯು. ಸರ್ ನಮಸ್ತೆ. ನಮಸ್ಕಾರ ಸರ್. ಸರ್ ಸರ್ ಅವಾಗಲೇ ಹೇಳ್ತಿದ್ರು ಸರ್, ಸೊ ಪಾರ್ಟ್ನರ್ ಜೊತೆ ನಾನು ಶುರು ಮಾಡಿದ್ದು ಅಂತ. ಸರ್, ತಮ್ಮ ಹೆಸರು? ಸತೀಶ್. ಸತೀಶ್ ಅವರು. ಸರ್, ಯಾವ ಊರು ಸರ್ ನಿಮ್ದು? ಉಡುಪಿ. ಉಡುಪಿಯಿಂದ ಕುಂದಾಪುರದಲ್ಲಿ ವಣಸೆ ಅಂತ ಬರುತ್ತೆ ಆ ಊರು. ಓಕೆ ಸರ್, ಮೂಲತಃ ಕುಂದಾಪುರದವರು? ಕುಂದಾಪುರದವರು. ಓಕೆ, ಸೂಪರ್ ಸರ್. ಹಿಂಗೆ ಶುರು ಮಾಡಿದ್ದು ಹೋಟೆಲ್ ಪಾರ್ಟ್ನರ್ ಆಗಿ ಶುರು ಮಾಡಿದ್ರು, ಸೊ ಹೆಂಗೆ ಪ್ಲ್ಯಾನು? ನಾವು ಒಂದು 15 ವರ್ಷ ಬೇರೆ ರೊಟ್ಟಿ ವರ್ಕ್ ಮಾಡಿದ್ವಿ ಬೇರೆ ಹೋಟೆಲಲ್ಲಿ. ಈ ಪಾರ್ಟ್ನರ್ಶಿಪ್ ಮಾಡ್ಬೇಕಂತ ಚಿಕ್ಕ ವಯಸ್ಸಿಂದ ತುಂಬ ಕಷ್ಟ ಬಿಟ್ಟು ಆಮೇಲೆ ಮಾಡಿದ್ದು. ಫಸ್ಟ್ ಒಂದು ಚಿಕ್ಕ ಕ್ಯಾಂಟೀನ್ ಮಾಡಿದ್ದೀವಿ, ಅದು ಸಕ್ಸಸ್ ಆಗಿದೆ. ಅದು ಕೊರೋನಾ ಟೈಮಲ್ಲಿ ಬಿಲ್ಡಿಂಗ್ ಡೊಮಿನೇಷನ್ ಮಾಡಿದ್ದಾರೆ. ಓಕೆ, ಅದಕ್ಕೆ ಅದ್ರ ಮೇಲೆ ಇದು ದೊಡ್ಡದು, ಸ್ವಲ್ಪ ದೊಡ್ಡದು ಮಾಡಿದ್ದೀವಿ. ಸೂಪರ್. ಯಾವಾಗ ಬಂದಿದ್ದು ನೀವು ಬೆಂಗಳೂರಿಗೆ? ನಾವು 2004 ಇಸ್ವಿಯಲ್ಲಿ ಬಂದಿದ್ವಿ. 2004 ಇಸ್ವಿ. ಓಕೆ, ಎಜುಕೇಷನ್ ಒಂದು 5 ಸ್ಟ್ಯಾಂಡರ್ಡ್ ಓದಿದ್ವಿ. ಐದನೇ ಕ್ಲಾಸ್ಗೆ ಸ್ಟಾಪ್ ಆಗಿದ್ದು. ನಮ್ಮ ತಂದೆ ತೀರಿ ಹೋಗ್ಬಿಟ್ರು, ತುಂಬ ಫಾರ್ಮ್ ಆಗೋಯ್ತು. ಓಕೆ, ನಮ್ಮ ತಂದೆ ಹಾರ್ಟ್ ಅಟ್ಯಾಕ್ ಆಗಿ ತೀರಿ ಹೋಗ್ಬಿಟ್ರು, ಮನೆ ಕಡೆ ಫಾರ್ಮ್ ಜಾಸ್ತಿ ಇತ್ತು, ಅದಕ್ಕೆ ಬೆಂಗಳೂರು. ಓಕೆ, ಐದನೇ ಕ್ಲಾಸ್ ಮುಗಿಸಿ ಬೆಂಗಳೂರಿಗೆ ಬಂದ್ರಿ. ಅದಾದ್ರೆ ಅಂದರೆ ಹೋಟೆಲ್ ಕೆಲಸಕ್ಕೆ ಸೇರಿದ್ವಿ. ಫಸ್ಟ್ ಬಂದು ಹೋಟೆಲ್ ಕೆಲಸ. ಓಕೆ, ಎಷ್ಟಿತ್ತು ಕೆಲಸ? ಕ್ಲೀನಿಂಗು, ಟೇಬಲ್ ಕ್ಲೀನಿಂಗ್ ಫಸ್ಟ್ ಮಾಡ್ಬೇಕಲ್ಲ ಬೆಂಗಳೂರು ಬಂದು. ಅದು ಮಾಡಿದಾರೆ ಎಲ್ಲ ಓನರ್ ಆಗಿದ್ದು ಈಗ. ಕರೆಕ್ಟ್. ಅವಾಗ ಎಷ್ಟಿತ್ತು ನಿಮ್ಮ ಸ್ಯಾಲ್ರಿ? 600 ರೂಪಾಯಿ ಸ್ಯಾಲ್ರಿ. 600 ರೂಪಾಯಿ ಸ್ಯಾಲ್ರಿ. ಕ್ಲೀನರ್ ಆಗಿದ್ದವರು, ಇವಾಗೊಂದು ಹೋಟೆಲ್ನ ಮಾಲೀಕರು. ಹೌದು. ಸೊ ಹೆಂಗೆ ಅನಿಸುತ್ತೆ ಸರ್ ಆ ಲೈಫ್ ಚೇಂಜ್? ಲೈಫ್ ಚೇಂಜ್ ಆಲ್ಡ್ ವರ್ಕ್ ವರ್ಕ್ ಮಾಡ್ಬೇಕು. ಆಲ್ಡ್ ವರ್ಕ್ ಮಾಡ್ರೆ ಎಲ್ಲರೂ ಪ್ರಯತ್ನ ಮಾಡ್ರೆ ಆಗುತ್ತೆ. ಆಲ್ಡ್ ವರ್ಕ್ ಮಾಡಬೇಕು, ಒಂದು 100 ಜನಕ್ಕೆ ಕೆಲಸ ಕೊಡ್ಬೇಕಂತ ಆಸೆ ಇಟ್ಕೊಂಡು ಬಂದವ್ರು. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸೋ ಮಚ್. ಜೈ ಕರ್ನಾಟಕ. ಅವ್ರದ್ದು ಹಳೆ ಹೋಟ್ಲಿಂದಲೇ ಇಲ್ಲಿ ಹುಡುಕೊಂಡು ಈಗ ಇಲ್ಲೂ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಟೇಸ್ಟ್ ಅಷ್ಟು ಚೆನ್ನಾಗಿದೆ. ಯಾವ್ದು ಬಹಳ ಇಷ್ಟ ಆಗುತ್ತೆ ಇದರಲ್ಲಿ? ನನಗೆ ತುಂಬ ಇಷ್ಟ ಅಂದರೆ ಅವಲಕ್ಕಿ ಬಾತ್. ಯಾಕಂದ್ರೆ ಬೇರೆ ಎಲ್ಲ ಟೇಸ್ಟ್ ಮಾಡಿದ್ದೆ, ಆ ದೋಸೆ ಮತ್ತು ಇಡ್ಲಿ ಎಲ್ಲ. ಬಟ್ ನಾನು ಸ್ವಲ್ಪ ಫೀಲ್ಡ್ ವರ್ಕ್ ಇದ್ದ ಕಾರಣ ನಾನು ಅವಲಕ್ಕಿ ಬಾತ್ ಹಾರ್ಟ್ ಫುಡ್ ಜಾಸ್ತಿ ಇಷ್ಟಪಡೋದು. ಅದರಿಂದ ಅವಲಕ್ಕಿ ಬಾತ್ ತುಂಬ ಇರ್ತದೆ, ಅದು ಪರ್ಮನೆಂಟ್ ಕಸ್ಟಮರ್. ಅವಲಕ್ಕಿ ಬಾತ್ ನನಗೆ ಅವರು ಸಪ್ರೇಟ್ ಆಗಿ ತೆಗ್ದೇ ಇರ್ತಾರೆ. ಅರೆ, ನಿಮಗೋಸ್ಕರನೇ ಸಪರೇಟ್ ಆಗಿ? ಹೌದು ಹೌದು. ಓಕೆ, ಹಂಗೆ. ಉಡುಪಿ ಕಿಚನಲ್ಲಿ ನಾವು ಮೊದಲನೇದಾಗಿ ತೊಗೊಂಡಿರುವಂಥದ್ದು ಪುಡಿ ಇಡ್ಲಿ. ಪುಡಿ ಇಡ್ಲಿ ಬಹಳ ಜನ ಇಷ್ಟಪಡ್ತಾರಂತೆ. ಸೊ ಹಾಗಾಗಿ ಪುಡಿ ಇಡ್ಲಿ ಹಾಗೂ ಚಟ್ನಿ ಕೊಟ್ಟಿದ್ದಾರೆ ಅದಕ್ಕೆ. ಮತ್ತು ಒಂದು ಉದ್ದಿನ ವಡೆ ಚಿಕ್ಕದಾಗಿ ಮಾಡ್ತೀವಿ ಸರ್, ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರು. ಉದ್ದಿನ ವಡೆ ನೋಡುವುದಕ್ಕೆ ಮಸ್ತ್ ಕಾಣಿಸ್ತಾ ಇದೆ, ಇಡ್ಲಿನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ವಡೆನೂ ನನಗೆ ಬಹಳ ಇಷ್ಟ ಆಗ್ತಿತ್ತು. ತುಂಬ ಐಟಮ್ ಇದೆ, ನೀವು ಯಾವುದನ್ನು ಬೇಕಾದ್ರೂ ಟ್ರೈ ಮಾಡ್ಬೋದು. ಸೊ ಇಡ್ಲಿ ಫೇಮಸ್ ಅಂದೆ, ಹಾಗಾಗಿ ಇಡ್ಲಿ ತೊಗೊಂಡಿದ್ದೀನಿ. ಖಾಲಿ ಇಡ್ಲಿ ಅಲ್ಲ, ಪುಡಿ ಇಡ್ಲಿ. ವಡೆಯಿಂದ ಶುರು ಮಾಡೋಣ.
ಗರ್ಗರಿ ಆಗಿದೆ. ಹಸಿರು ಮೆಣಸಿನಕಾಯಿ ಖಾರ ಬೇರೆ ಸಿಗದೆ. ಮೆಣಸು ಬಳಸಿದ್ದಾರೆ, ಕಾಯಿ ಬಳಸಿದ್ದಾರೆ, ಸ್ವಲ್ಪ ಜಾಸ್ತಿನೇ ಬಳಸಿದ್ದಾರೆ. ಕೆಲವೊಂದು ಕಡೆ ತೀರ ಕಮ್ಮಿ ಆ ಥರ ಬಳಸುವಂಥದ್ದು, ಇಲ್ಲಿ ಸ್ವಲ್ಪ ಜಾಸ್ತಿನೇ ಬಳಸಿದ್ದಾರೆ. ವಡೆ ಸೂಪರ್, ನನಗಂತೂ ಬಹಳ ಇಷ್ಟ ಆಯಿತು. ವಡೆ ಮಾತ್ರ ಬೆಂಕಿ ಚಟ್ನಿ ಜೊತೆ ಬೇಕಾದ ತಿನ್ಬೋದು ಅಥವಾ ಹಾಗೆ ಬೇಕಾದ ತಿನ್ಬೋದು. ಆರು ರೇಂಜ್ಗೆ ನಿಮಗೆ ವಡೆ ಸಿಗದೆ. ವಡೆ ಚೆನ್ನಾಗಿದೆ. ನಂತರದಲ್ಲಿ ಇಡ್ಲಿ ಪುಡಿ, ಇಡ್ಲಿ ಘೀ ಪುಡಿ, ಇಡ್ಲಿ ತುಪ್ಪ ಬಳಸಿದ್ದಾರೆ, ಮತ್ತಿನ್ನು ಬಾಳೆ ಎಲೆ ಹಾಕಿ ಸರ್ವ್ ಮಾಡ್ತಾರೆ. ಅದೊಂಥರ ಖುಷಿ ಕೊಡುತ್ತೆ. ಕಲರ್ ನೋಡಿ ಯಾವ ರೇಂಜಿಗಿದೆ, ಫುಲ್ಲು ಆರೆಂಜು, ಚೆನ್ನಾಗಿ ಕಾಣುತ್ತಲ್ಲ, ಸೂಪರ್. ಇಡ್ಲಿನೂ ಅಷ್ಟೇ ಮೃದುವಾಗಿದೆ, ತುಪ್ಪ ಬೇರೆ ಬಳಸಿರ್ತಾರೆ. ಸೊ ಹಾಗೆ ಬೇಕಾದ ತಿನ್ಬೋದು ಅಥವಾ ಓಕೆ ಅಥವಾ ಖಾರ ಹೋಯಿತು. ಸೊ ಅಥವಾ ಚಟ್ನಿ ಜೊತೆ ಬೇಕಾದ್ರೂ ಟ್ರೈ ಮಾಡ್ಬೋದು. ಮೊದಲನೇ ಸತಿ ಹಾಗೆ ತಿನ್ನೋಣ, ಆಮೇಲೆ ಚಟ್ನಿ ಜೊತೆ ಡಿಪ್ ಮಾಡಿ ತಿನ್ನುವ. ಪುಡಿ ಮಾತ್ರ ಸೂಪರ್, ತರಿನೇ ರುಬ್ಬಿರ್ತಾರೆ, ಆ ಬೈಟಿಗೆ ಸಿಗುತ್ತೆ. ಆ ಕಾಳುಗಳಿದೆಯಲ್ಲ ಅದು ಸ್ವಲ್ಪ ಕ್ರಮ್ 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 ಅಂತ ಸಿಗುತ್ತೆ, ಅದು ನಿಮಗೆ ಬಹಳ ಇಷ್ಟ ಆಗುತ್ತೆ. ಮತ್ತಿನ್ನು ಆ ಒಂದು ಸಿಹಿ ಸಿಗುತ್ತೆ, ಏನಾದರೆ ಕೊಬ್ಬರಿ ಎಲ್ಲ ಬಳಸಿರ್ತಾರಲ್ಲ ಆ ಒಂದು ಸಿಹಿ ಎಲ್ಲ ಸಿಗುತ್ತೆ. ಮತ್ತಿನ್ನು ಒಂದು ಹುಳಿ ಕೂಡ ಸಿಗುತ್ತೆ, ಚೆನ್ನಾಗಿದೆ. ಒಂಥರ ಲೈಟಾಗಿ ಆ ಒಂದು ಹುಳಿ, ಆ ಒಂದು ಸಿಹಿ, ಮತ್ತಿನ್ನು ತುಪ್ಪದ ಘಮ ಬೇರೆ ಸೇರ್ಕೊಂಡ್ಬಿಟ್ರತ್ತ, ಬೆಂಕಿ ಬೇರೆ ಲೆವೆಲಲ್ಲೇ ಇರುತ್ತೆ. ಚೆನ್ನಾಗಿದೆ, ಸೂಪರ್. ಚಟ್ನಿ ಜೊತೆ ಬೇಕಾದ ತಿನ್ಬೋದು ಅಥವಾ ಹಾಗೆ ಬೇಕಾದ ತಿನ್ಬೋದು, ಅಷ್ಟು ಚೆನ್ನಾಗಿದೆ. ಚಟ್ನಿ ಜೊತೆ ಮತ್ತೊಮ್ಮೆ ಡಿಪ್ ಮಾಡಿ ತಿನ್ನುವ. ಚಟ್ನಿ ಚೆನ್ನಾಗಿದೆ, ಅಂಥ ಖಾರ ಇಲ್ಲ ಚಟ್ನಿನೂ, ಸೂಪರ್. ಚಟ್ನಿ ಜೊತೆ ಇಡ್ಲಿ ಚೆನ್ನಾಗಿದೆ. ತದನಂತರದಲ್ಲಿ ಉಪ್ಪಿಟ್ಟು, ಸೊ ಖಾರ ಭಾತ್. ಸೊ ಉಪ್ಪಿಟ್ಟು ತೊಗೊಂಡಿದ್ದೀನಿ, ಖಾರ ಭಾತ್ ಅಂತಾರೆ, ಉಪ್ಪಿಟ್ಟು ಅಂತಾರೆ, ನಾವು ಉಪ್ಪಿಟ್ಟು ಅಂತಲೇ ಇರ್ತೀವಿ. ಸೊ ಉಪ್ಪಿಟ್ಟು ತೊಗೊಂಡಿದ್ದೀನಿ. ಉಪ್ಪಿಟ್ಟು ಕೇಸರಿ ಭಾತ್ ಎರಡೂ ಸಿಗೋದೆ, ಬಟ್ ಕೇಸರಿ ಭಾತ್ ತೊಗೊಳ್ಳಿಲ್ಲ, ಸಿಹಿ ತೊಗೊಳ್ಳಿಲ್ಲ, ಬರೀ ಖಾರ ಮಾತ್ರ ತೊಗೊಂಡೆ. ಉಪ್ಪಿಟ್ಟು ತೊಗೊಂಡಿದ್ದೀನಿ, ಉಪ್ಪಿಟ್ಟು ಚೆನ್ನಾಗಿದೆ, ಕ್ಯಾರೆಟ್ ಗಿರೆಟ್ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡುವುದಕ್ಕೆ ಹೀಗಿದೆ, ಸ್ಪೂನಲ್ಲಿ ತೆಳ್ಳಗಿದೆ, ಚೆನ್ನಾಗಿದೆ. ಹಸಿರು ಮೆಣಸಿನಕಾಯಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟಿದ್ದಾರೆ, ಸೊ ತೆಗ್ದಾಕ ಪ್ರಮೇಯ ಇರಲ್ಲ, ಹಾಗೆ ತಿನ್ನಬೇಕು, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಖಾರಾಗಿರಾಯಿತು ಅಂದರೆ ಸ್ವಲ್ಪ ನನಗೆ ಕಷ್ಟ. ಸೋಮಣ್ಣ ಲೈಟಾಗಿ ಒಂದು ಮಸಾಲೆ ಟಚ್ ಕೊಟ್ಟಿದ್ದಾರೆ, ಅದು ನಿಮಗೆ ಬಹಳ ಇಷ್ಟ ಆಗುತ್ತೆ. ಉಪ್ಪಿಟ್ಟು ಅಂದಾಗ ಕೆಲವೊಬ್ಬರು ಉಪ್ಪಿಟ್ಟು ಅಂದಾಗ ಖಾರ ಭಾತ್ ಅಂತಾರೆ, ಈ ಥರ ಮಸಾಲೆ ಗಿಸಲ ಏನಾದ್ರು ಹಾಕ್ಬಿಟ್ರೆ ಖಾರ ಭಾತ್ ಅಂತಾರೆ. ಸೊ ಖಾರ ಭಾತ್ ಸಕ್ಕದಾಗಿದೆ, ಲೈಟ್ ಮಸಾಲೆ ಟಚ್ ಕೊಟ್ಟಿದ್ದಾರೆ, ಮತ್ತು ಕಾಯಿ ಸ್ವಲ್ಪ ಜಾಸ್ತಿನೇ ಬಳಸಿದ್ದಾರೆ ಉಪ್ಪಿಟ್ಟಲ್ಲಿ. ಆ ಬೈಟ್ಗೆ ನೀಟಾಗಿ ನಿಮಗೆ ಸಿಗುತ್ತೆ, ಸೂಪರ್. ಚೆನ್ನಾಗಿದೆ, ತೀರಾ ಗಟ್ಟಿ ಥರ ಏನಿಲ್ಲ ಉಪ್ಪಿಟ್ಟು, ಚೆನ್ನಾಗಿದೆ. ಕಡಲೆಬೇಳೆ ಮತ್ತು ಕ್ಯಾರೆಟು ಎಲ್ಲ ಬಳಸಿದ್ದಾರೆ. ತಿಂದಾದಮೇಲೆ ಲೈಟಾಗಿ ಆ ಒಂದು ಸಿಹಿ ಸಿಗುತ್ತೆ, ಮೇ ಬಿ ಸಕ್ಕರೆ ಸ್ವಲ್ಪ ಬಳಸಿರ್ತಾರೆ ಅನಿಸುತ್ತೆ, ಹಾಗಾಗಿ ಆ ಲೈಟಾಗಿ ಒಂದು ಸಿಹಿ ಕೂಡ ನಿಮಗೆ ಸಿಗುತ್ತೆ. ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ, ಆ್ಯಂಬಿಯನ್ಸ್ ಚೆನ್ನಾಗಿದೆ, ನೀಟಾಗಿಟ್ಟಿದ್ದಾರೆ, ಕ್ಲೀನಾಗಿಟ್ಟಿದ್ದಾರೆ, ಅದೊಂಥರ ಖುಷಿ ಕೊಡುತ್ತೆ, ಸೂಪರ್. ನಾನು ಈ ವಿಡಿಯೋನ ಇಲ್ಲಿ ಗೈಡ್ ಮಾಡ್ತೀನಿ, ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ.